ಮೈದುನ ಇವರಿಬ್ಬರಿಗೂ ಮುದ್ದಾದ ತಂಗಿ ಶಿಲ್ಪ ಇದ್ದಾಳೆ. ಇವರೆಲ್ಲರೂ ಯಾವಾಗಲೂ ಹಾಲು ಜೇನಿನಂತೆ ಒಂದು ಕೊಡಲೆಂದು ನಿನ್ನಲ್ಲಿ ನಾನು ಭಕ್ತಿಯಿಂದ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ತಾಯಿ. ಸದಾ ಕಾಲ 100 ವರ್ಷ ನನ್ನ ಗಂಡನ ಪಾದ ಪೂಜೆಯೇ ನನಗೆ ಸರ್ವಸ್ವ ಎಂದು ಕಾಪಾಡಿಕೊಳ್ಳುತ್ತೇನೆ. ಆ ಪಾದ ಸೇವೆ ಕೊನೆಯವರೆಗೂ ಪೂಜೆ ಮಾಡುವ ಹಾಗೆ ಮಾಡು ತಾಯಿ. ಸೀತಾ ಸೀತಾ ಪೂಜೆ ಮುಗಿಯಿತೇನೆ. ಬನ್ನಿ ಸ್ವಾಮಿ, ಪೂಜೆ ಮುಗಿಯಿತು. ಬನ್ನಿ, ಆ ತಾಯಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳೋರು. ಸೀತಾ ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಗಳನ್ನು ಈ ಸಂಸಾರದ ಭಾರವನ್ನು ಹೊತ್ತು ಜೀವನ ಸಾಗಿಸುವಲ್ಲಿ ನೀ ನನ್ನ ಸತಿಯಾಗಿ ಬಂದು ನನ್ನ ಇಡೀ ಅರ್ಧ ಭಾರವನ್ನೇ ಏರಿಸಿಬಿಟ್ಟೆ ಸೀತಾ. ನಿನ್ನಂಥ ಸತಿಯನ್ನು ಪಡೆಯಲು ನಾನು ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಬೇಕು ಸೀತಾ, ಪುಣ್ಯ ಮಾಡಬೇಕು. ಸೀತಾ, ನನ್ನೆರಡು ಕಣ್ಣುಗಳಂತಿರುವ ತಮ್ಮ ಲಕ್ಷ್ಮಣ ತಂಗಿ ಶಿಲ್ಪ ಇವರ ಮನಸ್ಸಿಗೆ ಯಾವುದೇ ನೋವಾದಂತೆ ನೀನು ನೋಡಬೇಕು ಸೀತಾ. ಮನೆಯಲ್ಲಿ ತಂಗಿ ಶಿಲ್ಪಾಳ ಕಾಣ್ತಿರವಲ್ಲ. ರೀ, ಶಿಲ್ಪ ಗೆಳತಿ ಮನೆಗೆ ಹೋಗಿದ್ದಾಳೆ. ಇವತ್ತು ಶ್ರಾವಣ ಸೋಮವಾರ ಪೂಜೆ ಇದೆ ರೀ, ಅದಕ್ಕೆ ಪೂಜೆ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗಿದ್ದಾಳ್ರಿ. ಮತ್ತೆ ಲಕ್ಷ್ಮಣ ನೌಕರಿಗೆ ಅರ್ಜಿ ಕೊಟ್ಟಂತ ಹುಡುಗಿನಲ್ಲ ಬಂದರೆ ಇಲ್ರಿ, ಅವನು ಇನ್ನೂ ಬಂದಿಲ್ಲ. ಬನ್ನಿ, ಮೊದಲು ನೀವು ಊಟ ಮಾಡಿ ಬನ್ನಿ. ಬೇಡ ಸೀತಾ, ಅವರಿಬ್ಬರು ಬಂದರ ಮೇಲೆ ಕೂಡಿ ಊಟ ಮಾಡ್ತಾರೆ. ಬಹಳ ದಿನವಾಯಿತು ನಿನ್ನ ಬಾಯಿಂದ ಒಂದು ಪ್ರೇಮ ಗೀತೆಯನ್ನು ಕೇಳಿ. ನನ್ನ ಮಕ್ಕಳ ರೀತಿ ಈ ರೀತಿ ಹುಡುಗಾಟ ಮಾಡ್ತಾರೇನ್ರಿ? ಇದೆಲ್ಲ ಬೇಡ, ಬನ್ನಿ ಮಂದಿ ಊಟ ಮಾಡಿ ಬರ್ರಿ.
ಅಲ್ಲ, ನಿಮ್ಮಿಬ್ಬರ ಪ್ರೇಮ ಗೀತೆ ತುಂಬಾ ಚೆನ್ನಾಗಿದೆ. ನನ್ನ ಮಗಳು ಹೀಗೆ ಅಲ್ಲ, ನಾ ಅರ್ಥ ಹೇಳಿದ್ನೆ ಬೇಡ. ಹೇಳೋದೇ ಇಲ್ಲ. ಅದು ಹಾಗಲ್ಲಮ್ಮ. ನಿಮ್ಮ ತಂದೆ ತಾಯಿಯನ್ನು ಕಳೆದುಕೊಂಡು ಸೋಲಾಡುತ್ತಿರುವಾಗ ಈ ಮನೆಗೆ ತಾಯಿಯ ಸಣ್ಣನ್ನು ತುಂಬಿದ್ದೀರಿ. ಚಿಕ್ಕಂದಿನಿಂದ ಇಲ್ಲಿವರೆಗೂ ದೊಡ್ಡವನಾಗಿ ಬೆಳೆಸಿದ ಈ ನನ್ನ ಅಣ್ಣ ಅಷ್ಟು ಕಷ್ಟಪಟ್ಟಿಲ್ಲ. ಈ ನನ್ನ ಅಣ್ಣನನ್ನು ನೋಡಿ ತೀರಿಸಲು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಚಿಕ್ಕಮ್ಮ, ಸಾಧ್ಯವಿಲ್ಲ. ಅಣ್ಣ, ನೀವಿಬ್ರು ನನಗೆ ದರಗಿರಿದ ದೇವರುಗಳು. ಧರ್ಮಾನವನ್ನು ಎಷ್ಟೊಂದು ಹೋಗ್ತೀರಿ ಅಮ್ಮ. ಮಾಡಬೇಕಾದ ಕರ್ತವ್ಯವನ್ನು ನಾವು ಮಾಡಿದ್ದಕ್ಕೆ ಹುಚ್ಚು ತಂಗಿ ಏನನ್ನು ಮಾತನಾಡ್ತಾರೆ. ಸಾಕು, ಈ ಹುಡುಗಾಟ ಎಲ್ಲ ಸಾಕು ಮಾಡಿ ಬನ್ನಿ. ಎಲ್ಲರೂ ಕೈಕಾಲು ಮುಖ ತೆಗೆದುಕೊಳ್ಳಿ. ಅಡಿಗೆ ರೆಡಿ ಆಗಿದೆ, ಊಟ ಮಾಡೋದು. ಬೇಗ ಇದೆಯಮ್ಮ, ಬಗ್ಗೆ ತುಂಬಾ ತಿಳ್ಕೊಳ್ಳಿ. ಅಣ್ಣ, ನಡೆಯೋಣ? ನೀನು ನಡೆದು ಊಟ ಮಾಡು. ಅಲ್ಲಿ ಯಾವಾಗ ನೋಡಿದ್ರೆ ಇವನು ಚಿಕ್ಕನ ಬರೀ ಊಟ ಊಟ ಅಂತಿರ್ತಾನೆ. ಊಟ ಹಾಕಕ್ಕ ಹಿಂಗೆ ನಾವು. ಇದೇ ಸಂತೋಷದಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಮಾಡೋಣ, ಆಮೇಲೆ ಊಟ ಮಾಡೋಣ. Thank you.
ಈಗ ಊಟ ಮಾಡ್ತೀನಿ ಅದಕ್ಕೆ ಈಗಂತೂ ತುಂಬಾ ಹೊಟ್ಟೆ ಹಸಿತಿದೆ ಅಣ್ಣ ಬಾರೋ ಅಣ್ಣ ಅದಕ್ಕೆ ಊಟ ಮಾಡಿಸ್ತಾರೆ ಊಟ ಮಾಡೋಣ ನಡಿ ಹೋಗೋಣ